Hello friends, welcome to my channel Online Bistro Kannada. Friends, ivattu nanu ulidiruvantaha chapatiyalli baayalitre karguvantaha atyanta ruchikaravagiruvantaha ondu sweet recipe ana torustha idini. Samanyavagi namma manegalalli chapatigalanna maadidaga ondu eradadru ulidibittirutte. Ulidiruvantaha chapatiyalli nanu yen ivattu recipe torustha idini adara neevu kuda maneyalli maadkonu nodi super tasty agirutte. Once a nivitara markon tindri andre pade pade chapati and a wulus kondu ide recipe and a markola case chapatira. Sinano, Rathru Vuldirvanta chapati and a tavamelaki crispy agi either a gutti markoltaidine. Nimona Athrimsha bitbutra saku tavamele, busy tavamele, ege, crispy agbute. Ide riti crispy agirbeko, hagagina niriti markondidine. Yerde eredu chapati ulidire saku. Manejana kaga was true, sweet rediagate, eredu chapati inda. Nodidananano, murkondu iriti, pudi pudi markol taidine. Tumba easy agi bega bega pudi pudi agbutteido. Idina, one the mixi jarige sales kultaidine. Mixi jarige sales kundu, idina grind markolbeko. Nodi idina, hage grind markondirina, swalpa taritariagide. Idike one the chamcha godi tana sales kundu now grind madodrinda, godi hitin tarane. Tumba nayasagi powder agate, gide consistency bacon, no daily thorosthin is chana powder agidelva, and chamcha godi to sales in Nantra. Ide the consistency, ir bacon. Ega idra, mandrus kumarana, another dapa the pagantidra, the male ulcoli, chanagi grind markundini, yeno atra ulcondilla hecho. Ega, ide powder togundibella. Idina nabu perfect agirata alateli togobeco. Hagagi, one the bowl irbodo, measuring cup irbodo, nimatra yaw the theatrally perfect agi, nibu one day alateli togolbekagate. So nanili, one the cupana togoltaidini, measuring cupana, otherly altemarcoltaidini. Nib yaw the chick lota idrekuda lota the altemarcunda togolbodo. Yakendre, one day alateli nabu yellavana ingredient balascolbekagate, hagagi, perfect agi altenorcunda, use marcoli. Nodi nanili, 1/3. Cupana togondidini, a cupalatele, halana kuda togondidini, halana, solpa solpane, serista, ega, mix marcomana. Friendsily, nord condo mix marcoli, tumba, niteluella marcola cobardo, nan in measurement torustaidini, a measurement of perfect agirte, 1/3 cupo, hittige, 1/3 cup, halo, correct agirte, istra haki navu colors colbeco, ega colors pek address, valpa bruduvage irbeco, hagage, astro halana serisinano colors coltaidini. Spoon only consodike, swelpa castracta, the Kayale calscoltinino, neat agidina, Kayali, ridiculous condo, not is too soft agide, is to either perfect agirite. Yakan the iduna, hake birti valam that nimsha, alcolote, Navu, hitana sersilalva, Navu chapati and a sersidivalva, hagagia the alcolbeco, imuchi at nimsha rest monarchy bit perana. Other rest monos stolagade in on Kadenavu, paka vanatayers colana. ಪಾಕ ಮಾಡೋದಕ್ಕೋಸ್ಕರ ನಾನು ಇಲ್ಲಿ 1 ಕಪ್ ಸಕ್ಕರೆನ ತಗೊಂಡಿದ್ರೆ 1 ಕಪ್ ಅಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದೀನಿ ಪಾಕ 1:1 ಅಲ್ಲೇ ಇರಬೇಕು ಹಾಗಾಗಿ 1 ಕಪ್ ಸಕ್ಕರೆಗೆ 1 ಕಪ್ ನೀರನ್ನ ಸೇರಿಸ್ಕೊಳ್ತಾ ಇದೀನಿ 2 ಏಲಕ್ಕಿಯನ್ನ ಬಿಡಿಸಿ ಹಾಗೆ ಸೇರಿಸ್ಕೊಳ್ತಾ ಇದೀನಿ ಸ್ವಲ್ಪ ಕೇಸರಿ ದಳವನ್ನ ಸೇರಿಸ್ಕೊಳ್ತಾ ಇದೀನಿ ಒಳ್ಳೆ ಕಲರ್ ಹಾಗೆ ಫ್ಲೇವರ್ ಎರಡು ಕೊಡುತ್ತೆ ಹಾಗಾಗಿ ಇದ್ರೆ ಸೇರಿಸ್ಕೊಳ್ಳಿ ಇಲ್ಲಂದ್ರೆ ಕಲರ್ ಅನ್ನು ಸೇರಿಸ್ಕೊಳ್ಳಬಹುದು ಇಲ್ಲಂದ್ರೆ ಒಂದ ಸ್ವಲ್ಪ ಅರಶಿನ ಪುಡಿಯನ್ನ ಕೂಡ ಸೇರಿಸ್ಕೊಳ್ಳಬಹುದು ಕಲರಿಗೋಸ್ಕರ ನೋಡಿ ಇದು ಕುದ್ದಿದೆ ಚೆನ್ನಾಗಿ ಇದು ನಮಗೆ ಎಲೆ ಪಾಕ ಎಲ್ಲ ಬರಬಾರದು ಸ್ವಲ್ಪ ಅಂಟಂಟ ಪಾಕ ಬಂದ್ರೆ ಸಾಕಾಗುತ್ತೆ ನೋಡಿ ಇಲ್ಲಿ ತೋರಿಸ್ತಾ ಇದೀನಿ ಒಂದ ಸ್ವಲ್ಪ ಹೀಗೆ ಮಾಡಿದ್ರೆ ಕೈಗೆ ದಪ್ಪ ದಪ್ಪವಾಗಿ ಅಂಟ ತರ ಬರಬೇಕು ಅಷ್ಟೇ ಇದು ಎಳೆ ಪಕ್ಕ ಬರಬಾರದು ಪರ್ಫೆಕ್ಟ್ ಆಗಿದೆ ಸ್ಟವ್ ಆಫ್ ಮಾಡ್ಕೊಂಡ್ಬಿಡೋಣ ಸ್ಟವ್ ಆಫ್ ಮಾಡ್ಕೊಂಡು ಇದನ್ನು ಮುಚ್ಚಿ ಹಾಗೆ ಬಿಸಿಯಾಗಿರೋಕೆ ಇಟ್ಕೊಳ್ಳೋಣ ಸ್ವಲ್ಪ ಬಿಸಿ ಇರಬೇಕು ಪಾಕ ಹಾಗಾಗಿ ಮುಚ್ಚಿ ಇದನ್ನು ಇಟ್ಕೊಳ್ಳೋಣ ಇನ್ನೊಂದು ಕಡೆ ನಾವೇನು ಮುಚ್ಚಿಟ್ಟಿದ್ವಲ್ಲ ನೋಡಿ ಇದು ಅರಳ್ಕೊಂಡಿದೆ ಇದಕ್ಕೆ ನಾನೀಗ ಸೇಮ್ ಮೆಷರ್ಮೆಂಟ್ ಕಪ್ಪಲ್ಲಿ 2 ಕಪ್ ಅಷ್ಟು ಹಾಲಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ ಡೈರಿ ವೈಟ್ನರ್ ಇದ್ದರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು ಈಗ ಇದಕ್ಕೆ ಅರ್ಧ ಚಮಚ ಅಂದರೆ ಹಾಫ್ ಟೀಸ್ಪೂನ್ ಅಷ್ಟು ನಾನು ಬೇಕಿಂಗ್ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ ಬೇಕಿಂಗ್ ಸೋಡಾ ಅಲ್ಲ ಬೇಕಿಂಗ್ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ ಬೇಕಿಂಗ್ ಪೌಡರ್ ಇಲ್ಲ ಅಂದರೆ ನೀವು ಬೇಕಿಂಗ್ ಸೋಡಾ ಕೂಡ ಸೇರಿಸ್ಕೊಳ್ಬೋದು ಹಾಗೆ ಒಂದು ಚಿಕ್ಕ ಚಮಚದಲ್ಲಿ ತುಪ್ಪವನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಕಲಸ್ಕೊಂಡ್ಬಿಡೋಣ ಚೆನ್ನಾಗಿ ಕಲಸ್ಕೊಳ್ಬೇಕು ಹಾಲಿನ ಪುಡಿ ನಾವೇನು ಕಲಸಿಟ್ಟಿದ್ವಿ ಮೊದಲೇ ಚಪಾತಿ ಹಿಟ್ಟು ಅದರ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಬೇಕು ಆ ರೀತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಸ್ಕೊಂಡ್ಬಿಡೋಣ ನೋಡಿ ಚೆನ್ನಾಗಿ ಕಲಸ್ಕೊಂಡಿದ್ದೀನಿ ಪರ್ಫೆಕ್ಟಾಗಿ ರೆಡಿಯಾಗಿದೆ ಇದು ತುಂಬ ಗಟ್ಟಿನೂ ಇರಬಾರ್ದು ತುಂಬ ತೆಳುನೂ ಇರಬಾರ್ದು ತುಂಬ ತೆಳುವಾದರೆ ನಾವು ಶೇಪ್ ಕೊಡಕ್ಕೆ ಬರೋದಿಲ್ಲ ಹಾಗೆ ತುಂಬ ಗಟ್ಟಿಯಾದರೆ ನಿಮಗೆ ಅದನ್ನು ಎಣ್ಣೆಯಲ್ಲಿ ಕರಿಬೇಕಾದರೆ ಒಡ್ಕೊಳ್ಳುತ್ತೆ ಹಾಗಾಗಿ ಪರ್ಫೆಕ್ಟಾಗಿರೋ ತಾಳ್ತೆಯಲ್ಲಿ ಮಾಡ್ಕೊಳ್ಳೋಣ ಸ್ವಲ್ಪ ಹಿಟ್ಟನ್ನು ನಾನು ಎತ್ತಿಟ್ಕೊಳ್ತಾ ಇದ್ದೀನಿ ಆ ಹಿಟ್ಟಿನ ಜೊತೆಗೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸನ್ನು ಸೇರಿಸ್ಕೊಳ್ತಾ ಇದ್ದೀನಿ ಹಾಗೆ ಸ್ವಲ್ಪ ಕಲರನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಿಮಗೆ ಇಲ್ಲಿ ಕಲರ್ ಸೇರಿಸ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು ನಾನು ಕಲರ್ಫುಲ್ ಆಗಿ ಕಾಣಲಿ ಅನ್ನೋ ಉದ್ದೇಶಕ್ಕೆ ಕಲರನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇದನ್ನು ಫಿಲ್ಲಿಂಗಿಗೆ ರೆಡಿ ಮಾಡ್ಕೊಂಬಿಡೋಣ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು
ನೋಡಿ ಇದು ಮಿಕ್ಸ್ ಆಗಿದೆ. ಈಗ ನಾವೇನು ಎರಡು ಭಾಗ ಮಾಡ್ಕೊಂಡಿದ್ವಲ್ಲ, ಇದರಲ್ಲಿ ಎರಡು ಥರ ರೆಸಿಪಿಯನ್ನು ಮಾಡೋಣ. ಒಂದು ದಪ್ಪ ದಪ್ಪ ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿ ನಾನು ಒಂದೇ ಸೈಜಲ್ಲಿ 6 ಉಂಡೆಯನ್ನು ಸ್ವಲ್ಪ ದಪ್ಪ ದಪ್ಪದಾಗಿ ತೊಗೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಎರಡು ಥರ ಮಾಡಿದ್ರೆ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಎರಡು ಬೇಡ ಅಂದರೆ ಒಂದೇ ಥರ ರೆಸಿಪಿಯನ್ನು ಮಾಡ್ಕೊಳ್ಬೋದು. ಈಗ ಇದಕ್ಕೆ ಫಿಲ್ಲಿಂಗನ್ನು ತುಂಬಿಸ್ಕೊಳ್ಳೋಣ. ಒಂದು ಕೈಯಲ್ಲಿ ಈ ರೀತಿ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮಧ್ಯೆ ನಾವು ಏನು ಫಿಲ್ಲಿಂಗನ್ನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ತುಂಬಿಸ್ಬಿಟ್ಟು ಈ ರೀತಿ ಉಂಡೆ ಮಾಡ್ಕೊಳ್ಬೇಕು. ಒಂದು ಫಿಲ್ಲಿಂಗ್ ಇರೋವಂಥದ್ದು, ಇನ್ನೊಂದು ಫಿಲ್ಲಿಂಗ್ ಇಲ್ಲದೆ ಇರೋವಂಥದ್ದು, ಎರಡು ರೆಸಿಪಿಯನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ದಪ್ಪ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಈ ರೀತಿ ಯಾವುದೇ ಸೀಳು ಬಿಡ್ದಂಗೆ ನಾವು ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ ಇದನ್ನು ಉಂಡೆ ಕಟ್ಕೊಳ್ಬೇಕು. ನೋಡಿ ಈ ರೀತಿ ಕೈಯಲ್ಲಿ ಅಗಲಿಸ್ಬಿಟ್ಟು ಅದ್ರ ಮಧ್ಯೆ ಫಿಲ್ಲಿಂಗನ್ನು ಇಟ್ಬಿಟ್ಟು ಈ ರೀತಿ ಕ್ಲೋಸ್ ಮಾಡ್ಕೊಳ್ಬೇಕು. ಈ ರೀತಿ ಕ್ಲೋಸ್ ಮಾಡಿಕೊಂಡು ನೀಟಾಗಿ ಶೇಪ್ ಕೊಟ್ಕೊಂಡ್ಬಿಡೋಣ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಶೇಪ್ ಬಂದಿದೆ ಅಂಥೇಳಿ ನೋಡಿ, ಎಲ್ಲೂ ಒಡ್ಕೊಂಡಿಲ್ಲ. ಈ ರೀತಿ ಪರ್ಫೆಕ್ಟಾಗಿ ನೀವು ಉಂಡೆಯನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಎಲ್ಲ ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ಕೊಂಡಿತ್ತಲ್ವಾ, ಅದರಲ್ಲಿ ನಾನೀಗ ಚಿಕ್ಕ ಚಿಕ್ಕದಾಗಿ ಯಾವುದೇ ಫಿಲ್ಲಿಂಗ್ ಇಲ್ಲದೆ ಹಾಗೆ ನಾನು ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಒಂದು 10 ಉಂಡೆ ಆಗುತ್ತೆ. ಇದಕ್ಕಿಂತ ತುಂಬ ಚಿಕ್ಕ ಸೈಜಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ನೀವು ಎರಡು ಚಪಾತಿ ಉಳಿಸ್ಕೊಂಡ್ರೆ ಮನೆ ಜನಕ್ಕೆ ಆಗುವಷ್ಟೆಲ್ಲ ಸ್ವೀಟನ್ನು ನೀವು ರೆಡಿ ಮಾಡ್ಕೊಳ್ಬೋದು. ನೋಡಿ ಇನ್ನೊಂದನ್ನು ಯಾವ ಸೈಜಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದಕ್ಕಿಂತ ಇನ್ನೂ ಚಿಕ್ಕ ಸೈಜಲ್ಲಿ ಬೇಕಂದರೆ ಕೂಡ ನೀವು ಮಾಡ್ಕೊಳ್ಬೋದು. ನೋಡಿ ದಪ್ಪ ಸೈಜಲ್ಲಿ 6 ಫಿಲ್ಲಿಂಗಿಂದ ರೆಡಿಯಾಗಿದ್ದರೆ, ಫಿಲ್ಲಿಂಗ್ ಇಲ್ಲದೆ ಇರೋದು ಒಂದು 10 ರೆಡಿಯಾಗಿದೆ. ಇನ್ನೊಂದು ಕಡೆ ಎಣ್ಣೆ ಕಾಯಕ್ಕಿಟ್ಟಿದೆ, ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ. ಎಣ್ಣೆ ಸ್ವಲ್ಪ ಬಿಸಿಯಾಗಬೇಕು, ತುಂಬ ಜಾಸ್ತಿ ಬಿಸಿಯಾಗಬಾರ್ದು. ಒಂದು ಚಿಕ್ಕ ಉಂಡೆಯನ್ನು ಹಾಕಿ ನೋಡೋಣ. ನೋಡಿ ಇದು ಚೆನ್ನಾಗಿ ಬಿಸಿಯಾಗಿದೆ, ಸಾಕು ಎಷ್ಟು ಬಿಸಿಯಾಗಿದ್ರೆ. ಈಗ ಎಲ್ಲ ಉಂಡೆಗಳನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ. ಇಲ್ಲಿ ನಾನು ಆರ್ಗ್ಯಾನಿಕ್ ಎಣ್ಣೆಯನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಮತ್ತು ನಾನು ಕೊಬ್ಬರಿ ಎಣ್ಣೆ ಕಡಲೆಕಾಯಿ ಎಣ್ಣೆ ಮಿಕ್ಸ್ ಮಾಡಿದ್ದೀನಿ, ಹಾಗಾಗಿ ಇದು ನೊರೆ ಬರ್ತಾ ಇದೆ. ನೀವು ಎದುರುಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಈ ರೀತಿ ನೀವು ಆರ್ಗ್ಯಾನಿಕ್ ಎಣ್ಣೆಯನ್ನು ತೊಗೊಂಡಾಗ ಈ ರೀತಿ ನೊರೆ ಬರುತ್ತೆ, ಇದರಿಂದನೇ ಅರ್ಥ ಆಗುತ್ತೆ ಇದು ಪ್ಯೂರ್ ಎಣ್ಣೆ ಅಂತೇಳಿ. ನೀವು ಒಂದೇ ಕಡಲೆಕಾಯಿ ಎಣ್ಣೆ ಅಥವಾ ಒಂದೇ ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ಈ ರೀತಿ ಉಕ್ಕೋದಿಲ್ಲ, ಬಟ್ ನಾನು ಎರಡು ಮಿಕ್ಸ್ ಮಾಡಿರೋದ್ರಿಂದ ಇದು ಉಕ್ತಾ ಇದೆ ಅಷ್ಟೇ. ಇಲ್ಲಿ ನೋಡಿ, ಈ ರೀತಿ ನಾವು ಮಧ್ಯದಲ್ಲಿ ಅದನ್ನು ಮುಟ್ಟಬಾರ್ದು. ನಾವು ಏನು ಉಂಡೆಗಳನ್ನ ಹಾಕಿದ್ದೀವಿ ಅದನ್ನು ಮುಟ್ಟಬಾರ್ದು. ಸೈಡಿಂದ ಸ್ವಲ್ಪ ಎಣ್ಣೆಯನ್ನು ಅದ್ರ ಮೇಲೆ ಹಾಕ್ತಾ ನಿಧಾನವಾಗಿ ಅದನ್ನು ತಿರುಗಿಸ್ಕೊಳ್ಳೋಣ. ಇಲ್ಲಾಂದರೆ ಏನಾಗುತ್ತೆ, ಒಡ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ನಾವು ಚಮಚದಲ್ಲಿ ಅಲ್ಲಾಡಿಸ್ತಾ ಇದ್ರೆ ಜಾಸ್ತಿ ಒಡ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಜಾಸ್ತಿ ಅಲ್ಲಾಡಿಸ್ಬೇಡಿ, ಸುತ್ತ ಸೈಡಿಂದ ಇದನ್ನು ಹಾಗೆ ತಿರುಗಿಸ್ಕೊಳ್ಳಿ. ನೋಡಿ, ಒಳ್ಳೆ ಕಲರ್ ಬರ್ತಾ ಇದೆ ಇದು. ಇದನ್ನು ನಾವು ಕಡಿಮೆ ಉರಿ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಬೇಕು, ಇಲ್ಲದೇ ಇದ್ರೆ ಸೀದೋಗುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ಸಣ್ಣ ಉರಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ, ಒಳಗಡೆ ಪೂರ್ತಿ ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂಥೇಳಿ. ಈಗ ಈ ರೀತಿ ಕಲರ್ ಬರಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸಾಕಷ್ಟು ಫ್ರೈ ಆಗಿರೋದು. ಈಗ ಇದನ್ನು ನಾನು ತೆಕ್ಕೊಳ್ತಾ ಇದ್ದೀನಿ. ಒಂದು ಜಾಲರಿಗೆ ಹಾಕ್ಕೊಂಡ್ರೆ ಅದು ಎಣ್ಣೆನೆಲ್ಲ ಕೆಳಗಡೆ ಎಳ್ಕೊಳ್ಳುತ್ತೆ, ಹಾಗಾಗಿ ಜಾಲರಿಗೆ ಹಾಕ್ಕೊಂಡು ಎಣ್ಣೆ ಸೋಸ್ಕೊಂಡು ಇದನ್ನು ನಾನು ಪಾಕಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಪಾಕ ಮುಚ್ಚಿಟ್ಟಿದ್ವಿ, ಸ್ವಲ್ಪ ಬಿಸಿ ಇದೆ, ಬಿಸಿ ಇರುವಂಥ ಪಾಕಕ್ಕೆ ಸೇರಿಸ್ಕೊಳ್ಬೇಕು. ಫ್ರೆಂಡ್ಸ್, ಪಾಕ ಬಿಸಿ ಇಲ್ಲ ತಣ್ಣಗಾಗಿದೆ ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಸ್ವಲ್ಪ ಬಿಸಿ ಇರುವಂಥ ಪಾಕಕ್ಕೆ ಅದನ್ನು ಸೇರಿಸ್ಕೊಳ್ಬೇಕು. ಈಗ ಇನ್ನೊಂದು ಒಬ್ಬೆ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಏನು ಫಿಲ್ಲಿಂಗನ್ನು ಮಾಡಿ ಉಂಡೆ ಮಾಡಿ ಇಟ್ಕೊಂಡಿದ್ವಲ್ಲ ದಪ್ಪ ದಪ್ಪ ಉಂಡೆ, ಅದನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದನ್ನು ಕಾಲ ಜಾಮೂನ್ ಅಂತ ಕೂಡ ಕರೀತಾರೆ. ಇದು ಮೇಲ್ಗಡೆ ತುಂಬ ಕಪ್ಪಾಗಿರುತ್ತೆ, ಒಳಗಡೆ ಫಿಲ್ಲಿಂಗ್ ಇರುತ್ತೆ, ತುಂಬ ರುಚಿಯಾಗಿರುತ್ತೆ, ತುಂಬ ಮಜಾ ಆಗಿರುತ್ತೆ ತಿನ್ನಕ್ಕೆ, ತುಂಬ ತುಂಬ ಟೇಸ್ಟಿ. ಈ ಥರ ನೀವು ಒಂದ್ಸತಿ ಮಾಡ್ಕೊಂಡು ನೋಡಿ, ನೀವು ಖಂಡಿತವಾಗ್ಲೂ ಇಷ್ಟಪಡ್ತೀರಾ, ಪದೇ ಪದೇ ಇದೇ ರೀತಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ. ಇದನ್ನು ಕೂಡ ನೀವು ಸೈಡಿಂದ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ನಿಧಾನವಾಗಿ ತಿರುಗಿಸ್ಕೊಳ್ಬೇಕು. ಇಲ್ಲ ಒಡ್ಕೊಂಡ್ರೆ ಒಳಗಡೆ ಫಿಲ್ಲಿಂಗ್ ಇಲ್ಲ ಎಣ್ಣೆನಲ್ಲಿ ಬಿಟ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಧಾನವಾಗಿ ತಿರುಗಿಸ್ಕೊಳ್ತಾ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದು ಸಣ್ಣ ಉರಿನಲ್ಲೇ ಫ್ರೈ ಮಾಡಿಕೊಂಡು ಒಳ್ಳೆ ಕಲರ್ ಬರೆಸ್ಕೊಳ್ಬೇಕು, ಜಾಸ್ತಿ ಉರಿಯೆಲ್ಲ ಇಟ್ಕೊಳ್ಬಾರ್ದು. ಈಗಲೇ ನಾನು ಹೇಳ್ತೀನಿ ಯಾವಾಗ ಅದನ್ನು ಕಪ್ ಮಾಡ್ಕೊಳ್ಬೇಕು, ಯಾವಾಗ ಜಾಸ್ತಿ ಉರಿ ಮಾಡ್ಕೊಳ್ಬೇಕು ಅಂತ. ನೋಡಿ, ಈಗ ಒಳ್ಳೆ ಕಲರ್ ಬಂದಿದೆ, ಇದು ಪರ್ಫೆಕ್ಟ್ ಗುಲಾಬ್ ಜಾಮೂನ್ ಕಲರ್ ಅಲ್ವಾ. ಈಗ ನಾವು ಜಾಸ್ತಿ ಉರಿ ಮಾಡ್ಕೊಳ್ಬೇಕು. ಈಗ ಜಾಸ್ತಿ ಉರಿ ಮಾಡಿಕೊಂಡು ಇದನ್ನು ಸ್ವಲ್ಪ ಕಪ್ಪು ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆ ಮೇಲ್ಗಡೆ ಲೇಯರ್ ತುಂಬ ಕಪ್ಪಾಗೋದ್ರಿಂದನೇ ಇದನ್ನು ಕಾಲಾ ಜಾಮೂನ್ ಅಂತ ಕರೀತಾರೆ. ಫ್ರೆಂಡ್ಸ್, ಇದು ತುಂಬ ರುಚಿಯಾಗಿರುತ್ತೆ, ಹಾಗೆ ಇದು ನಾರ್ತಲ್ಲಿ ತುಂಬ ಹೆಚ್ಚಾಗಿ ಸಿಗುತ್ತೆ. ನೋಡಿ, ಕಪ್ಪಾಗ್ತಾ ಇದೆ ಅಲ್ವಾ. ಅವರು ತುಂಬ ಕಪ್ಪು ಮಾಡ್ಕೊಳ್ತಾರೆ, ನನಗೆ ಅಷ್ಟೊಂದು ಕಪ್ಪು ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ಸೊ ಸ್ವಲ್ಪ ಇಷ್ಟು ಕಲರ್ ಸಾಕಾಗತ್ತೆ. ನಾನು ಇಷ್ಟಕ್ಕೆ ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ, ಈಗ ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಇದೇ ನಮಗೆ ಕಪ್ಪು ಅನಿಸುತ್ತೆ, ಬಟ್ ಅವರು ಇನ್ನೂ ತುಂಬ ಕಪ್ಪು ಕಲರಲ್ಲಿ ಮಾಡ್ಕೊಂಡಿರ್ತಾರೆ. ಅಷ್ಟು ಕಪ್ಪು ನನಗಿಷ್ಟ ಆಗಲ್ಲ, ಹಾಗಾಗಿ ನಾನು ಇಷ್ಟಕ್ಕೆ ತೆಕ್ಕೊಳ್ತಾ ಇದ್ದೀನಿ.
ತೆಕ್ಕೊಂಡು ಇದನ್ನು ಕೂಡ ಪಾಕಕ್ಕೆ ಸೇರಿಸ್ಕೊಂಡ್ಬಿಡೋಣ. ನೋಡಿ, ನಾವು ಫಸ್ಟ್ ಹಾಕಿದ್ವಲ್ಲ ಎಷ್ಟು ಚೆನ್ನಾಗಿ ಪಾಕವನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ ಅಂಥೇಳಿ. ಈಗ ಇದನ್ನು ಕೂಡ ಸೇರಿಸ್ಬಿಟ್ಟು ಒಂದು ಅರ್ಧ ಗಂಟೆ ಹಾಗೆ ಮುಚ್ಚಿಟ್ಬಿಡೋಣ. ಚೆನ್ನಾಗಿ ಪಾಕನ ಇದು ಅಬ್ಸರ್ವ್ ಮಾಡ್ಕೊಳ್ಬೇಕು, ಹಾಗಾಗಿ ಅರ್ಧ ಗಂಟೆ ಮುಚ್ಚಿಟ್ಟು ಆ ನಂತರ ನಿಮಗೆ ತೋರಿಸ್ತೀನಿ. ನೋಡಿ, ಅರ್ಧ ಗಂಟೆ ಆಗಿದೆ, ಚೆನ್ನಾಗಿ ಪಾಕನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ದಪ್ಪ ದಪ್ಪ ಆಗಿದೆ ಅಲ್ವಾ. ನೋಡಿ, ಇದು ಎಷ್ಟು ಚೆನ್ನಾಗಿ ರಸನೆಲ್ಲ ಅಬ್ಸರ್ವ್ ಮಾಡಿಕೊಂಡಿದೆ. ನೋಡಿ, ತೋರಿಸ್ತಾ ಇದ್ದೀನಿ ಕೈಯಲ್ಲಿ ಪ್ರೆಸ್ ಮಾಡಿ, ತುಂಬ ಚೆನ್ನಾಗಿ ರಸನ ಅಬ್ಸರ್ವ್ ಮಾಡಿಕೊಂಡಿದೆ. ಫ್ರೆಂಡ್ಸ್, ಇದನ್ನು ನೀವು ಯಾರಿಗಾದರೂ ತಿನ್ನಕ್ಕೆ ಕೊಟ್ಬಿಟ್ಟು ಉಳಿದಿರುವಂತಹ ಚಪಾತಿಯಲ್ಲಿ ಮಾಡಿದ್ದು ಅಂದರೆ ಖಂಡಿತವಾಗ್ಲೂ ನಂಬೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಈ ಕಾಲ ಜಾಮೂನ್ ಕೂಡ ನಾನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪಿಸ್ತಾಯಿಂದ ಇದನ್ನು ಗಾರ್ನಿಷಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕಲರ್ಫುಲ್ಲಾಗಿ ಕಾಣಲಿ, ನೋಡೋಕೆ ಚೆನ್ನಾಗಿ ಕಾಣಲಿ ಅಂತ ಅಂಗಡಿನಲ್ಲೂ ಕೂಡ ಇದೇ ರೀತಿ ಕಲರ್ಫುಲ್ಲಾಗಿ ಡೆಕೋರೇಷನ್ ಮಾಡಿ ಇಟ್ಟಿರ್ತಾರೆ. ಇದ್ರ ಮೇಲೆ ಬೆಳ್ಳಿ ವರ್ಕ್ ಬರುತ್ತಲ್ಲ, ಅದನ್ನು ಕೂಡ ಹಾಕಿಟ್ಟಿರ್ತಾರೆ. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ನೋಡ್ತಾ ಇದ್ರೇ ತಿನ್ನಬೇಕು ಅನ್ನೋ ಆಸೆ ಬರಬೇಕು, ಆ ರೀತಿ ಡೆಕೋರೇಷನ್ ಮಾಡಿ ಇಟ್ಟಿರ್ತಾರೆ. ಹಾಗಾಗಿ ನಾನು ಕೂಡ ಸ್ವಲ್ಪ ಡೆಕೋರೇಷನ್ ಮಾಡಿದ್ದೀನಿ. ಇನ್ನೊಂದು ಸಾದಾ ಜಾಮೂನು, ಮಾಮೂಲಿ ಜಾಮೂನು, ಅದನ್ನು ಹಾಗೆ ಮಾಡಿದ್ದೀನಿ. ನಿಮಗೆ ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು. ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ಪಾಕನೆಲ್ಲ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ ಅಂಥೇಳಿ. ಫ್ರೆಂಡ್ಸ್, ನೀವು ಜಾಮೂನ್ ಮಾಡೋದಕ್ಕೆ ನಿಮಗೆ ಜಾಮೂನ್ ಮಿಕ್ಸೇ ಬೇಕಂತೇನಿಲ್ಲ, ಈ ರೀತಿ ಚಪಾತಿ ಉಳಿದಿದ್ರು ಕೂಡ ಚಪಾತಿ ಮತ್ತು ಹಾಲಿನ ಪೌಡ್ರಿಂದ ಎಷ್ಟು ಚೆನ್ನಾಗಿರುವಂತಹ ಜಾಮೂನ್ ರೆಡಿಯಾಗುತ್ತೆ ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಈಗ ಕಾಲ ಜಾಮೂನ್ ಕೂಡ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ಬಂದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಒಳ್ಳೆ ಒಳ್ಳೆ ರೆಸಿಪಿ ನಿಮಗೋಸ್ಕರ ತರ್ತಾ ಇರ್ತೀನಿ. ನೋಡಿ, ಇದು ಫಿಲ್ಲಿಂಗ್ ಇರುತ್ತಲ್ವಾ, ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ರುಚಿಯಾಗಿರುತ್ತೆ. ಈ ಸಲ ಹಬ್ಬಕ್ಕೆ ನೀವು ಕೂಡ ಈ ಥರ ಮಾಡಿಕೊಂಡು ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿ ತನಕ ಖುಷಿಯಾಗಿರಿ, ಆರೋಗ್ಯವಾಗಿರಿ. ಟೇಕ್ ಕೇರ್, ಬಾಯ್, ಸಿ ಯು ಇನ್ ನೆಕ್ಸ್ಟ್ ರೆಸಿಪಿ.